ಇಪ್ಪತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೋತ್ಸವ ಚಿಕ್ಕನ ಕೊಪ್ಪದ ಶರಣರ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ನಾವು ಶ್ರೀ ಸದಾಶಿವಯ್ಯ ಮದ್ರಿಮಠ್ ಇವರ ನಿವಾಸದಲ್ಲಿ ಹೊಸ ಮನೆಯಲ್ಲಿ ನಾವು 50 ಕ್ವಿಂಟಲ್ ಬುಂದಿಯವನ್ನು ಪ್ರತಿ ವರ್ಷವೂ ಗದಗದಿಂದ ಎಲ್ಲ ಸರ್ವ ಬಳಗದವರು ಅಂದರೆ ಸದಾಶಿವ ಮದ್ರಿಮಠ್ ಅವರ ಗೆಳೆಯರ ಬಳಗ ವ್ಯಾಪಾರಸ್ಥರು ಹಾಗೂ ವಾಣಿಜ್ಯೋದ್ಯಮ ಸಂಸ್ಥೆಯಿಂದ ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಸೇರಿ 50 ಕ್ವಿಂಟಲ್ ಬುಂದಿಯನ್ನು ಪ್ರತಿ ವರ್ಷವೂ ಮಾಡಿ ಬಳಗಾನೂರು ಜಾತ್ರೆಗೆ ಕಳುಹಿಸುವುದು ಸಂಪ್ರದಾಯವಾಗಿದೆ. ಅದೇ ಪ್ರಕಾರ ಎಲ್ಲರೂ ತನು ಮನದಿಂದ ಸಹಾಯವನ್ನು ಮಾಡುತ್ತಾರೆ. ಇವತ್ತು ಏನಂದ್ರೆ ನಾವು ಎಲ್ಲ ಹೆಣ್ಣುಮಕ್ಕಳು ಸೇರಿ ಬುಂದೆಗೆ ಪೂಜೆ ಮಾಡಿ ಪ್ರಸಾದವನ್ನು ಗಾಡಿಯಲ್ಲಿ ಹಾಕಿ ಸಾಯಂಕಾಲದ ಮಟ್ಟಿಗೆ ಬಳಗಾನೂರು ಕ್ಷೇತ್ರಕ್ಕೆ ತಲುಪುತ್ತದೆ. ನಾನು ಶ್ರೀಮತಿ ಸುವರ್ಣ ಸದಾಶಿವಯ್ಯ ಮದ್ರಿಮಠ್. ಸಹೋದರರಾದಂಥ ಸದಾಶಿವಯ್ಯ ಮದ್ರಿಮಠ ಇವರ ಗೆಳೆಯರ ಬಳಗದ ವತಿಯಿಂದ ಹಾಗೂ ವ್ಯಾಪಾರಸ್ಥರ ಬಳಗದ ವತಿಯಿಂದ ಇಂದು 28ನೇ ಪುಣ್ಯಸ್ಮರಣೋತ್ಸವ ಚಿಕ್ಕನ ಕೊಪ್ಪದ ಶರಣರ ಒಂದು ಪುಣ್ಯಸ್ಮರಣೋತ್ಸವಕ್ಕೆ ಅವರು ತಾವು ಎಲ್ಲರೂ ಕೂಡಿ 50 ಕ್ವಿಂಟಲ್ ಬುಂದೆಯನ್ನು ದಾಸೋಹಕ್ಕೆ ಇವತ್ತು ಸಂಜೆ ಅರ್ಪಿಸುತ್ತಿದ್ದಾರೆ. ಅದೇ ರೀತಿ ಕೂಡ ವಾಣಿಜ್ಯೋದ್ಯಮ ಸಂಸ್ಥೆಯ ಕೂಡ ಅವರು ಒಂದು ಉತ್ಸಾಹದಲ್ಲಿ ಭಾಗಿಯಾಗಿ ನಾವು ಇವತ್ತು ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗೇವಿ. ಇದೇ ರೀತಿ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಒಂದು ದಾನ ಮಾಡಲು ಅವರಿಗೆ ಧೈರ್ಯ ಶಕ್ತಿ ಸಾಮರ್ಥ್ಯ ಕೊಡಲಿ, ಅವ್ರ ಜೋಡಿ ನಾವು ಕೂಡ ಕೈ ಜೋಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಕೂಡ ನಿಕಟಪೂರ್ವ ಅಧ್ಯಕ್ಷರು ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆ ಮಹಿಳಾ ಬಳಗ. ಡ್ರೈವರ್ ನಮ್ಮ ಸದಾಶಿವಯ್ಯ ಮದ್ರಿಮಠ ಅವರು ಈಗಿನ ಚೇಂಬರ್ ಆಫ್ ಕಾಮರ್ಸ್ ಗೌರವ ಕಾರ್ಯದರ್ಶಿಗಳು ಕೂಡ ಹೌದು. ಬಳಗಾನೂರು ಮಠಕ್ಕೆ ಸತತ 10 ವರ್ಷದಿಂದ 50 ಕ್ವಿಂಟಲ್ ಬೂಂದೆ ಅವ್ರ ಸೇವಾ ಇರ್ತೈತಿ ಮತ್ತು ಅವರು ಏನು ಒಂದು ನಿರ್ಣಯ ತೊಗೊಂತಾರ ಅವ್ರದ್ದು ಅದರಾಗ ಆನೆ ಪಾತ್ರ ಇರ್ತೈತಿ. ನಾವೆಲ್ಲ ಅವ್ರೇನು ನಿರ್ಣಯ ತೊಗೊಂತಾರ ಅದಕ್ಕೆಲ್ಲ ನಾವು ಅವರಿಗೆ ನಾವೆಲ್ಲ ರೀತಿಯಿಂದ ಕೋಆಪರೇಷನ್ ಕೊಡ್ತೀವಿ. ಇದು ಒಂದು ಸಾಮಾಜಿಕ ಚಿಂತನೂ ಹೌದು ಮತ್ತು ಕಳಕಳಿನೂ ಹೌದು. ಅವರು ಯಾವುದೇ ಒಂದು ಮಠಕ್ಕೆ ಹಾಲಕೇರಿ ಮಠಕ್ಕಾರಾಗಲಿ ತೋಂಟದಾರಿ ಮಠಕ್ಕಾಗಲಿ ಮತ್ತು ಶಿರಟ್ಟಿ ಫಕೀರಮಠ ಸ್ವಾಮಿಗಳ ಮಠಕ್ಕಾರಾಗಲಿ ಯಾರೇ ಒಂದು ಬಂದು ಏನೋ ಒಂದು ಕೇಳಿದ್ರು ಸಹಿತ ಇವತ್ತಿನವರಿಗೂ ಅವರು ಯಾರಿಗೂ ಇಲ್ಲ ಅಂತ ಅನ್ನಂಗಿಲ್ಲ. ಹೀಗಾಗಿ ಅವರ ಒಂದು ಈ ಒಂದು ಧರ್ಮ ಕಾರ್ಯ ಅವರ ಮನೆತನ ರಕ್ಷಣೆ ಮಾಡೈತಿ ಮತ್ತು ಅವರಿಗೆ ಬಹಳಷ್ಟು ಎಲ್ಲ ದೇವ್ರದ್ದು ಮತ್ತು ಸ್ವಾಮಿಗಳದ್ದು ಎಲ್ಲರದ್ದು ಅವರಿಗೆ ಬೆಂಬಲ ಇದೆ. ಅವರಿಗೆ
ದೇವರು ಆರೋಗ್ಯ ಆಯುಷ್ಯ ಭಾಗ್ಯ ಮತ್ತು ಸಂಪತ್ತು ಎಲ್ಲ ಅವರಿಗೆ ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ನಾನು ಈಗ ಎಸ್ಪಿ ಸೋಶಿಮಠ್ ಹುಬ್ಬಳ್ಳಿ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷನಾಗಿದ್ದೇನೆ. ಅವರಿಗೆಲ್ಲ ಅಭಿನಂದನೆಯನ್ನು ತಿಳಿಸಿ ಎರಡು ಮಾತು ನಾನು ಮುಗಿಸ್ತೀನಿ.